ओके फ्रेंड्स, इवत ना एस डी ए नेमकाति 2019 2019 एस डी ए नेमकाति जनरल कन्नड अंदर सामान्य कन्नड क्वेश्चन पेपर नोड़ना नोड़ी वन क्वेश्चन क्या समानार्थक पद गुर्त वन क्वेश्चन नोड़ी त्रिशे अरे बायारिके नाक ऑप्शन बायारिके कसवर अरे बंगार कलह कलह अरे जग पद्म पद्म अंतर तावरे कमल हूवन पद्म अंत करती तावरे सोरगु सोरगु अंतर्रे तेलगु ನೆಕ್ಸ್ಟ್ ಅದೇ ರೀತಿ ನೋಡಿ ಫ್ರೆಂಡ್ಸ್, ಇಲ್ಲಿ ಗುಂಪಿಗೆ ಸೇರಿದ ಪದ ಅಂದರೆ ಮೂರು ಪದಗಳು ಮಾತ್ರ ಒಂದಕ್ಕೊಂದು ಸಂಬಂಧ ಇರ್ತವೆ, ಒಂದು ಪದ ಮಾತ್ರ ಬೇರೆತ್ತೆ. ಇದು ನೋಡಿ, ಇದು ಎಕ್ಸಾಂಪಲ್ ಕೇವಲ ಇದು ಚುನಾವಣೆ ಮುಖ್ಯಮಂತ್ರಿ ಆಸ್ಪತ್ರೆ ಭಾಷಣ ಆಸ್ಪತ್ರೆ ಇದಕ್ಕೆ ಸಂಬಂಧ ಇರೋದಿಲ್ಲ. ಓಕೆ, ಕ್ವಶನ್ ನೋಡಿ ಫ್ರೆಂಡ್, ಏನಕ್ಕೆ ಇದರಲ್ಲಿ ಆರನೇ ಕ್ವಶನ್ನು ಉದಕ ಜಳಕ ಅಭ್ಯಂಜನ ಸ್ನಾನ. ಸೊ ಉದಕ ಅಂದರೂ ಬೇರೆ ಆಗುತ್ತೆ, ಜಳಕ ಅಭ್ಯಂಜನ ಸ್ನಾನ ಕೂಡ ಮೂರು ಒಂದಕ್ಕೊಂದು ಸಂಬಂಧ ಇದೆ, ಅಂದರೆ ಒಂದೇ ಸೇಮ್ ವರ್ಡ್ಸ್ಗಳು. ಇಮ್ಮಡಿ ದಮ್ಮಡಿ ಮುಮ್ಮಡಿ ನಾಲ್ಮಡಿ. ಇಮ್ಮಡಿ ಅನ್ನೋದು ಒಂದು ಸಂಖ್ಯೆಯನ್ನು ಸೂಚಿಸುತ್ತೆ, ಮುಮ್ಮಡಿ ಸಂಖ್ಯೆ, ನಾಲ್ಮಡಿ ಸಂಖ್ಯೆ, ದಮ್ಮಡಿ ಅನ್ನೋದು ಅಲ್ಲ. ಹುಲಿ ದ್ವೀಪಿ ಪುಂಡರೀಕ ಸಿಂಹ. ಹುಲಿ ದ್ವೀಪಿ ಪುಂಡರೀಕ, ಪುಂಡರೀಕ ಅಂತಲೂ ಹುಲಿಗೆ ಕರೀತಾರೆ, ದ್ವೀಪಿ ಅಂದರೂ ಹುಲಿನೇ, ಸಿಂಹ ಬೇರೆ ಆಗುತ್ತೆ. ಇಳೆ ಧರೆ ವಸುಂಧರೆ ಸುಖದೊರೆ. ಇಳೆ ಅಂದರೂ ಭೂಮಿ, ಧರೆ ಅಂದ್ರೂ ಕೂಡ ಭೂಮಿ, ವಸುಂಧರೆ ಕೂಡ ಭೂಮಿ, ಸುಖದೊರೆ ಬೇರೆ. ನೆಕ್ಸ್ಟ್ ವದನ ಮುಖ ಮುಖ ಆನನ. ವದನ ಅಂದರೂ ಕೂಡ ಮುಖ ಕಿರಿನಂತಹ ಸಮಾನಾರ್ಥಕ ಪದ, ಆನಂದು ಕೂಡ ಮುಖ, ಮಖ ಅನ್ನೋದು ಬೇರೆ ಆಗುತ್ತೆ. ಇದು ರ ಇದು ತಪ ಪ್ರಿಂಟ್ ಇದೆ. ಮರ ವೃಕ್ಷ ತರು ಬಳ್ಳಿ, ಬಳ್ಳಿ ಒಂದು ಬೇರೆ. ನೆಕ್ಸ್ಟ್ ಈ ಕಡೆ ಕೆಳಗೆ ನೋಡಿ ಫ್ರೆಂಡ್ಸ್, ಇಲ್ಲಿ ಗುಂಪಿಗೆ ಸೇರಿದ ನೋಡ್ರಿ, ಇದು ಏನಾಗುತ್ತೆ ಅಂತಂದರೆ ಅಚ್ಚ ಕನ್ನಡದ ಪದವನ್ನು ಗುರುತಿಸಬೇಕು. ಇವೆಲ್ಲ ಬೇರೆ ಬೇರೆ ಭಾಷೆಯಿಂದ ಬಂದಿರುವ ಪದಗಳಲ್ಲಿ ಅಚ್ಚ ಕನ್ನಡದ ಪದಗಳನ್ನು ನಾವು ಗುರುತಿಸಬೇಕು. ಕೊಟ್ಟಿರಲ್ಲಿ ನೋಡಿಬಿಟ್ಟು ಮೂರು ಅನ್ಯ ಭಾಷಾ ಪದಗಳು ಪದಗಳಲ್ಲಿ ಕನ್ನಡ ನಾಲ್ಕು ಅನ್ಯ ಭಾಷಾ ಪದಗಳಲ್ಲಿ ಕನ್ನಡ ಪದವನ್ನು ಗುರುತಿಸಿ. ಒಂದನೇ ಕ್ವಶನ್ ಫ್ರೆಂಡ್ಸ್, ಸೂರ್ಯ ಮಾರ್ತಾಂಡ ಇನ ನೇಸರು. ನೇಸರು ಅನ್ನೋದು ಕನ್ನಡದ ಪದ, ಅಂದರೆ ಕನ್ನಡದಿಂದನೇ ಬಂದಿದೆ. ಅದಕ್ಕೆ ಬೇರೆ ಇವೆಲ್ಲ ಬೇರೆ ಭಾಷೆಯಿಂದ ಬಂದಿದೆ. ದೇವಸ್ಥಾನ, ಗುಡಿ, ದೇವಾಲಯ, ಮಂದಿರ ಕನ್ನಡದಲ್ಲಿರುವಂಥ ಪದ ಗುಡಿ. ಜಮೀನು, ತಂಬಾಕು, ಗುಲಾಮ, ನೆರೆಹೊರೆ. ಜಮೀನು ಕೂಡ ಬೇರೆ ಭಾಷೆಯಿಂದ ಬಂದಿದೆ, ತಂಬಾಕು ಕೂಡ, ಗುಲಾಮ ಬೇರೆ ಭಾಷೆ, ನೆರೆಹೊರೆ ಅನ್ನೋದು ಕನ್ನಡ ಭಾಷೆ. ಕಾಗದ, ಮೂರಾ ಬಟ್ಟೆ, ಮೈದಾನ, ಮೊಸರು. ಮೊಸರು ಅನ್ನೋದು ಮಾತ್ರ ಕನ್ನಡದ ಭಾಷೆಯಿಂದ ಬಂದಂಥ ಪದ. ಅದೇ ರೀತಿ ಇಲ್ಲಿ ಈ ಕೆಳಗೆ ಕೆಲವು ಕನ್ನಡದ ನುಡಿಗಟ್ಟು ಮತ್ತು ಅವುಗಳ ಮುಂದೆ ನಾಲ್ಕು ಪರ್ಯಾಯ ರೂಪಗಳು ನೋಡಿದೆ. ನುಡಿಗಟ್ಟಿನ ಅರ್ಥವನ್ನು ವಿವರಿಸುವ ರೂಪವನ್ನು ಆಯ್ಕೆ ಮಾಡಿ ಗುರುತಿಸಿ, ನುಡಿಗಟ್ಟನವನ್ನು ಗುರುತಿಸಬೇಕು. ಒಂದೇ ಕ್ವಶನ್ ನೋಡಿ ಫ್ರೆಂಡ್ಸ್, ಇಲ್ಲೇ ಉಗುರು ಕಡಿ. ಉಗುರು ಕಡಿ ಅಂದರೆ ಏನಂತಿದೆ, ಚಿಂತಾಕ್ರಾಂತನಾಗು. ಉಗುರು ತಿನ್ನು ಚಿಂತೆ ನೀಡು, ಚಿಂತಿಸಿದವ ಚಿಂತಾಕ್ರಾಂತನಾಗು. ಉಗುರು ಕಡಿದಂದರೆ ಚಿಂತಾಕ್ರಾಂತನಾಗು. ಕೈ ಕಚ್ಚು. ಕೈ ಕಚ್ಚು ಅಂತಂದರೆ ನಷ್ಟವಾಗು. ಕೈ ಕಚ್ಚು ಅಂತಂದರೆ ನಷ್ಟವಾಗು. ಚಾಪೆ ಕೆಳಗೆ ತೂರು. ಚಾಪೆ ಕೆಳಗೆ ತೂರು ಅಂತಂದರೆ ನೀವು ರಂಗೋಲಿ ಕೆಳಗೆ ಚಾಪೆ ಕೆಳಗೆ ತೂರು ಅಂತ ಹೇಳ್ತಾರಲ್ಲ, ಮಾಡು ಮಾತಲ್ಲಿ ಬುದ್ಧಿವಂತಿಕೆ ಅಂದರೆ ಬುದ್ಧಿವಂತಿಕೆಯನ್ನು ತೋರಿಸುವಂಥದ್ದು. ಎಳೆ ನಿಂಬೆಕಾಯಿ. ಎಳೆ ನಿಂಬೆ ಅಂದರೆ ಅವನಿಗೆ ಅನುಭವ ಇಲ್ಲದಿರು, ಅನನುಭವಿ. ನೆಕ್ಸ್ಟ್ ಕೆಳಗೆ ಕೊಟ್ಟಿರೋ ಪದಗಳನ್ನು ವೃದ್ಧಾರ್ಥಕ ಪದಗಳನ್ನು ಗುರುತಿಸಬೇಕು. ವೃದ್ಧಾರ್ಥಕ ಪದಗಳನ್ನು ಗುರುತಿಸೋದು ನೋಡಿರಿ ಫ್ರೆಂಡ್ಸ್. ಇಲ್ಲೇ ಒಂದೇ ಪ್ರಶ್ನೆ ಇದೆ, ಮಿಲನ. ಮಿಲನ ಅಂತ ಅದರ ವಿರುದ್ಧಾರ್ಥಕ ಪದ ಏನಾಗುತ್ತೆ, ವಿಚ್ಛೇದನ. ವಿಲೀನ ಆಗೋದಿಲ್ಲ, ತಲ್ಲಿನ ಕೂಡ ಆಗೋದಿಲ್ಲ, ಅಚ್ಛೇದನ ಕೂಡ ಆಗೋದಿಲ್ಲ, ವಿಚ್ಛೇದನ ಆಗುತ್ತೆ. ಪಕ್ಷಪಾತ. ಪಕ್ಷಪಾತ ಅಂದರೆ ಒಬ್ಬರ ಕಡೆ ಸಪೋರ್ಟ್ ಮಾಡೋದು. ಸೊ ನಿಷ್ಪಕ್ಷಪಾತ ಇದರ ವಿರುದ್ಧಾರ್ಥಕ ಪದ ಆಗುತ್ತೆ. ಅದೇ ರೀತಿ ಕನಿಷ್ಠ, ಅದರ ವಿರುದ್ಧಾರ್ಥಕ ಪದ ಗರಿಷ್ಠ. ನಲಿವು. ನಲಿವು ಅಂದುಕೊಂಡು ನೋವು. ಸೊರಗು. ಸೊರಗು ಅಂತ ಇದ್ರ ವಿರುದ್ಧಾರ್ಥಕ ಪದಗಳನ್ನ ಇರೋ ಬೇರೆ ಆದರೂ ಕೂಡ ಇದರಲ್ಲಿ ವಿರುದ್ಧಾರ್ಥಕ ಪದಗಳನ್ನ ನಿಯರೆಸ್ಟನ್ನು ಗುರುತಿಸಬೇಕು. ಸೊಕ್ಕು ಅನ್ನೋದು ವಿರುದ್ಧಾರ್ಥಕ ಪದ. ಅರಳು. ಅರಳು ವಿರುದ್ಧಾರ್ಥಕ ಪದ ಮುದುಡು. ಓಕೆ, ನೆಕ್ಸ್ಟ್ ಅದೇ ರೀತಿ ಬೇರೆ ರೀತಿ ನೋಡಿಲ್ಲ, ಕೆಳಗಿನ ಪದಗಳಿಗೆ ಅವುಗಳ ಮುಂದೆ ಸೂಚಿಸಿದ ಪರ್ಯಾಯ ರೂಪಗಳಲ್ಲಿ ಸಮಾನಾರ್ಥಕವಾದ ಅತಿ ಸಮೀಪ ಅರ್ಥವುಳ್ಳ ರೂಪಗಳನ್ನು ಗುರುತಿಸಿ. ಅದಕ್ಕೆ ಸಮೀಪ ಆಗಿರಬೇಕು, ಸಮೀಪ ಆಗಿರುವಂಥ ಅರ್ಥಗಳನ್ನು ಕೊಡುವಂಥ ಗುರುತಿಸನ್ನು ಗುರುತಿಸಬೇಕು. ನೋಡಿಲೆ, ಅಗ್ನಿ. ಅಗ್ನಿ ಅಂತಂದರೆ ಬೆಂಕಿ, ಹಗ್ಗ, ಅರಿವು, ನೀರು. ನೀರು ಇದಕ್ಕೆ ಅಂದರೆ ಸಮಾನಾರ್ಥಕ ಪದ ಅಂತಲ್ಲ, ಅದಕ್ಕೆ ಸಮೀಪದ ಅರ್ಥ ಕೊಡುತ್ತೆ, ಅದಕ್ಕೋಸ್ಕರ ನೀರು. ಅರಿಲ್. ಅರಿಲ್ ಅಂತಂದರೆ ನಕ್ಷತ್ರ. ನಕ್ಷತ್ರ ಅದಕ್ಕೆ ಸಮಾನಾರ್ಥಕ ಪದ ಅಲ್ಲ, ಅದಕ್ಕೆ ಸಮೀಪ ಇರುವಂಥ ಅರ್ಥ ಕೊಡುವಂಥ ಪದ ಆಗುತ್ತೆ. ಹಾವುಗೆ. ಹಾವುಗೆ ಅಂತಂದರೆ ಪಾದುಕೆ. ಕಾಂತಾರ ಪದದ ಸಮಾನಾರ್ಥಕ ಪದ ಆಗ ನೋಡಿರಿ ಫ್ರೆಂಡ್ಸ್. ಕಾಂತಾರ ಇದು ಕಾನನ, ಕಾಡನ್ನು ಕೊಡ್ತದೆ. ಸಮುದ್ರ ಈ ಪದ ಸಮಾನಾರ್ಥಕ ಪದ, ಕಡಲು, ಸಾಗರ ಎಲ್ಲ ಬರುತ್ತೆ. ಕೆಳಗಿನ ಪದಗಳನ್ನು ಬಿಡಿಸಿ ಬರೆದಿದೆ, ಅವುಗಳು ಸರಿಯಾದದನ್ನು ಗುರುತಿಸಿ. ಮೆಲ್ನುಡಿ ಇದನ್ನು ಬಿಡಿಸುವ ಕ್ರಮ, ಮೆಲ್ಲನೆಯ ನುಡಿ. ಇಲ್ಲಿ ನೋಡಿ ಫ್ರೆಂಡ್ಸ್ ಕ್ವಶನ್ಸ್ಗಳು.
ಮೂವತ್ತೊಂದನೇದು ಗುರು ಒಬ್ಬನು ಈ ಪದವನ್ನು ಬಿಡಿಸಿ ಬರೆದರೆ ಗುರು ಪ್ಲಸ್ ಒಬ್ಬನು ಗುರು ಒಬ್ಬನು ಗುರು ಪ್ಲಸ್ ಒಬ್ಬನು ಇಲ್ಲಿ ಫ್ರೆಂಡ್ಸ್ ಅದು ಇಲ್ಲ ಗುರು ಪ್ಲಸ್ ಒಬ್ಬನು ಮೈದಡವಿ ಮೈದಡವಿ ಮೈ ಅನ್ನು ಅದಿಕ್ ತಡವಿ ಮೈದಡವಿ ತ ಅನ್ನೋದನ್ನು ತದ ಬಗ್ಲಿ ದನ ಆದೇಶವಾಗಿ ಬರ್ತದೆ ಅದಕ್ಕೋಸ್ಕರ ಮೈದಡವಿ ಆದೇಶ ಸಂಧಿಯಾಗಿರುತ್ತೆ ನೀಲೋತ್ಪಲ ನೀಲವಾದ ಉತ್ಪಲ ನೀಲೋತ್ಪಲ ನೀಲವಾದ ಉತ್ಪಲ ಡಿ ನೆಕ್ಸ್ಟ್ ಇಲ್ಲಿ ನೋಡಿ ಫ್ರೆಂಡ್ಸ್ ಸರಿಯಾದ ಪದಗಳನ್ನ ಗುರುತಿಸಬೇಕು ಅಂದರೆ ಒತ್ತಕ್ಷರಗಳನ್ನ ತಪ್ಪು ಕೊಟ್ಟಿರ್ತಾರೆ ಅಂದರೆ ಅಕ್ಷರಗಳನ್ನ ತಪ್ಪಾಗಿ ಬರೆದ್ರೂ ಸರಿಯಾದವಾಗಿ ಬರೆದಿರುವಂಥ ಅಕ್ಷರವನ್ನು ಗುರುತಿಸ್ಬೇಕು ಕನ್ನಡದಲ್ಲಿ ನೋಡಿ ಮೂವತ್ತ್ನಾಲ್ಕು ಈ ರೀತಿ ತಪ್ಪು ಕೊಟ್ಟರೆ ಒಂದನೇದು ತಪ್ಪಾಗಿದೆ ಅತ್ಯುತ್ಸಾಹ ಅತ್ಯುತ್ಸಾಹ ಒಂದನೇದು ಕರೆಕ್ಟ್ ಆಗಿದೆ ಫ್ರೆಂಡ್ಸ್ ಒಂದನೇದು ನೆಕ್ಸ್ಟ್ ಆಘಾತಕಾರಿ ಆಘಾತಕಾರಿ ಡಿ ಅತ್ಯಾಶ್ಚರ್ಯ ಅತ್ಯಾಶ್ಚರ್ಯ ಒಂದನೇ ಆಪ್ಷನ್ ಕರೆಕ್ಟ್ ಆಗಿದೆ ನೆಕ್ಸ್ಟ್ ಮಹದಾನಂದ ಮಹದಾನಂದ ಬಿ ನೆಕ್ಸ್ಟ್ ಫಾರ್ಮಲ್ ಕ್ವೆಶನ್ ಕೆಳಗಿನ ವಾಕ್ಯಗಳಲ್ಲಿ ಗಿರಳಾದ ಪದಕ್ಕೆ ದೋಷವಿದ್ದರೆ ಅದನ್ನು ಸರಿಪಡಿಸಲು ಮುಂದೆ ಕೊಟ್ಟಿರುವ ಪರ್ಯಾಯ ರೂಪಗಳಲ್ಲಿ ಸೂಕ್ತವಾದನ್ನು ಗುರುತಿಸಿ ಓಕೆ ದೋಷವಿಲ್ಲದಿದ್ದರೆ ಸುಧಾರಣೆ ಬೇಕಿಲ್ಲ ನಾಲ್ಕನ್ನು ಗುರುತಿಸಿ ಓಕೆ ದೋಷ ಇರುವ ಪದಗಳನ್ನು ಕೊಟ್ಟಿರುವ ವ್ಯತ್ಯಾಸದಲ್ಲಿ ಗುರುತಿಸಬೇಕು ಇದು ನೋಡಿ ಎರಡು ಕ್ವೆಶನ್ಸ್ಗೆ ಹೋಗ್ಬಿಡೋಣ ನಾಲ್ಕು ಸಾಲಿನ ಪದ್ಯಕ್ಕೆ ಚತುಷ್ಪದಿ ಎನ್ನುವರು ಇದರಲ್ಲಿ ಯಾವುದೇ ಚತುಷ್ಪದಿ ಎನ್ನುವರಲ್ಲಿ ಈ ರೀತಿ ಯಾವುದೇ ರೀತಿಯಲ್ಲಿ ರಾಂಗ್ ಇಲ್ಲ ಸೊ ಇಲ್ಲಿ ಯಾರು ಸುಧಾರಣೆ ಬೇಕಾಗಿಲ್ಲ ಕರೆಕ್ಟ್ ಆಗಿದೆ ಗುರುಗಳ ದೃಷ್ಟಿಕೋನ ಸರಿಯಾಗಿರಲಿಲ್ಲ ದೃಷ್ಟಿಕೋನ ಪದ ತಪ್ಪಾಗಿದೆ ಫ್ರೆಂಡ್ಸ್ ದದ ಕೆಳಗೆ ನಾವು ರೂದು ಭತ್ತನ ಈ ರೀತಿ ಕೊಡೋಕೆ ಬರೋದಿಲ್ಲ ಇಲ್ಲಿ ನೋಡಿ ಸರಿಯಾದ ಫಾರ್ಮ್ ಭಾರತವು ಸುಸಂಸ್ಕೃತಿಯ ನಾಡು ಸಂಸ್ಕೃತಿಯ ನಾಡು ಸಂಸ್ಕೃತಿ ಪದ ತಪ್ಪಾಗಿದೆ ಸಂಸ್ಕೃತಿ ಶಿಕ್ಷಣ ವ್ಯವಸ್ಥೆಯ ಕೇಂದ್ರ ಬಿಂದು ಮಕ್ಕಳೇ ಆಗಿದೆ ಈ ನೋಡಿ ವ್ಯವಸ್ಥೆಯ ಸುಧಾರಣೆ ಬೇಕು ಅವಶ್ಯಕತೆ ಇಲ್ಲ ಯಾಕಂದರೆ ಪದ ಕರೆಕ್ಟ್ ಆಗಿದೆ ನೆಕ್ಸ್ಟ್ ಕೆಳಗಿನ ಖಾಲಿ ಜಾಗಕ್ಕೆ ಸರಿಯಾದ ಉತ್ತರವನ್ನು ಸೂಚಿಸಿರಿ ಹಿಮಾಲಯ ಪರ್ವತ ಎಂಬುವುದು ಇದು ಕ್ರಿಯಾಪದನೋ ಧಾತುನೋ ನಾಮಪದನೋ ವಿಶೇಷಣನು ಹಿಮಾಲಯ ಪರ್ವತ ಅಂತ ನಾವು ಒಂದು ಯಾವುದೋ ಪರ್ವತನ ಕರಿತೀವಿ ಅಂದರೆ ಅದಕ್ಕೋಸ್ಕರ ಇದು ನಾಮಪದ ಹಣ್ಣು ಹಂಪಲು ಡ್ಯಾಶ್ ಪದಕ್ಕೆ ಉದಾಹರಣೆ ಇದು ನುಡಿಗಟ್ಟನೋ ಜೋಡಿ ಪದನೋ ಅನುಕರಣೋ ದ್ವಿರಕ್ತನು ಇದು ಜೋಡಿ ಪದ ಆಗುತ್ತೆ ದ್ವಿರಕ್ತು ಅಂತಂದರೆ ಜುಳು ಜುಳು ಗಡಗಡ ಈ ರೀತಿ ಪದಗಳು ಇಲ್ಲ ದ್ವಿರಕ್ತುಗಳಾಗುತ್ತೆ ಇದು ನುಡಿಗಟ್ಟು ಕೂಡ ಆಗೋದಿಲ್ಲ ಅನುಕರಣವನ್ನು ಅಲ್ಲ ಅನುಕರಣವ್ಯ ಅಂತಂದರೆ ಅದನ್ನು ಪದವನ್ನು ಅನುಕರಣೆ ಮಾಡುತ್ತಿರುತ್ತೆ ಅನುಕರಣೆ ಮಾಡಿ ಹೇಳಿದ್ರು ಅನುಕರಣವೇ ಸೊ ಇದು ಜೋಡಿ ಪದ ಹಣ್ಣು ಹಂಪಲು ಮೂಗಿನ ಸಹಾಯದಿಂದ ಉಚ್ಚರಿಸುವ ಅಕ್ಷರಗಳಿಗೆ ಡ್ಯಾಶ್ ಎನ್ನುತ್ತೇವೆ ಮೂಗಿನ ಸಹಾಯದಿಂದ ಉಚ್ಚರಿಸೋದನ್ನು ಅನುನಾಸಿಕಗಳಂತೆ ಹೇಳ್ತೀವಿ ಅನುನಾಸಿಕಗಳನ್ನು ನಾವು ಮೂಗಿನ ಸಹಾಯದಿಂದ ಉಚ್ಚಾರಣೆ ಮಾಡ್ತೀವಿ ನೆಕ್ಸ್ಟ್ ಗುರು ಪದದಲ್ಲಿರುವ ಸ್ವರಗಳು ಗುರು ಇದರಲ್ಲಿರುವಂಥ ಸ್ವರಗಳ ಸಂಖ್ಯೆ ಗು ಗ ಪ್ಲಸ್ ಉ ರ ಪ್ಲಸ್ ಉ ಸೊ ಎರಡು ಸ್ವರಗಳು ಸೊ ಎರಡು ಬೃಹತ್ ಚಕ್ರ ಪದವು ಡ್ಯಾಶ್ ಸಂಧಿಗೆ ಸಂಧಿಗೆ ಉದಾಹರಣೆಯಾಗಿದೆ ಬೃಹತ್ ಅಧಿಕ್ ಚಕ್ರ ಬೃಹತ್ ಚಕ್ರ ಸೊ ಶುತ್ವ ಸಂಧಿಗೆ ಉದಾಹರಣೆಯಾಗಿದೆ ನೋಡಿ ಇದು ನೆಕ್ಸ್ಟ್ ಫಾರ್ಮ್ ಏನಿದೆ ಇದು ಯಾವುದಾದ್ರು ಒಂದು ಸೆಂಟೆನ್ಸಲ್ಲಿ ಯಾವುದಾದ್ರು ಫಾರ್ಮ್ನಲ್ಲಿ ವ್ಯಾಕರಣ ಅಥವಾ ಪದಗಳ ಸಂಬಂಧಿತ ದೋಷವಿತ್ತಂದರೆ ಆ ಪದವನ್ನು ಗುರುತಿಸಿ ಅಂತ ಹೇಳ್ತಾರೆ ಹಾಗಾಗುತ್ತೆ ಸೇಮ್ ಇದರಲ್ಲಿಂದ 47ನೇ ಕ್ವೆಶನ್ ನೋಡಿ ಫ್ರೆಂಡ್ಸ್ ಗುರುಗಳ ಹತ್ತಿರ ವಿದ್ಯಾರ್ಥಿಗಳು ವಿಧೇಯತೆಯಿಂದ ವರ್ತಿಸಬೇಕು ತಪ್ಪಿಲ್ಲ ಅನ್ನೋ ಫಾರ್ಮ್ನಿಂದ ತಪ್ಪಿಲ್ಲ ಅಂತಂದರೆ 4ನೇ ಆಪ್ಷನ್ನ ಗುರುತಿಸಬೇಕು ಗುರುಗಳ ಹತ್ತಿರ ವಿದ್ಯಾರ್ಥಿಗಳು ವಿಧೇಯತೆಯಿಂದ ವರ್ತಿಸಬೇಕು ಇದೆಲ್ಲ ಕರೆಕ್ಟ್ ಆಗಿದೆ ಕ್ವೆಶನ್ ಕರೆಕ್ಟ್ ಆಯ್ತು ಅದಕ್ಕೋಸ್ಕರ ತಪ್ಪಿಲ್ಲ ದುಡಿಮೆಯ ಧನವಿಲ್ಲದಿರುವುದೇ ರೋಗಕ್ಕೆ ದಾರಿ ಇದರಲ್ಲಿ ತಪ್ಪಿದೆ ಇದು ಧನವಿಲ್ಲದಿರುವುದೇ ಅಲ್ಲ ಸೊ ಈ ಶಬ್ದ ತಪ್ಪಾಗಿದೆ ಅದಕ್ಕೋಸ್ಕರ ಎರಡನೇ ಆಪ್ಷನ್ ಹಾಕಿ ಆರೋಗ್ಯಕ್ಕೆ ಯೋಗಾಭ್ಯಾಸ ಒಳ್ಳೆಯದು ಅಲ್ಲ ಒಳ್ಳೆಯದು ಸೊ ಇಲ್ಲಿ ತಪ್ಪಿದೆ ಮೂರನೇದು ಮೃತ ಭಾಷೆ ಇಲ್ಲೇ ತಪ್ಪಾಗಿಬಿಟ್ಟಿದೆ ಮಾತೃಭಾಷೆಯೇ ಶಿಕ್ಷಣ ಮಾಧ್ಯಮವಾಗಬೇಕು ಸೊ ಒಳ್ಳೆಯದು ಅದೇ ರೀತಿ ಈ ಕಡೆ ಯಾವುದೇ ಕೆಲಸವನ್ನು ಮಾಡಿ ಯಶಸ್ವಿಯಾಗಲು ಪೂರ್ವ ಸಿದ್ಧತೆ ಅಗತ್ಯ ಯಾವುದೇ ಕೆಲಸವನ್ನು ಮಾಡಿ ಯಶಸ್ವಿ ತಪ್ಪಾಗಿದೆ ಇದು ಅದಕ್ಕೆ